ಹಾಯ್ ಎವ್ರಿವನ್, ವೆಲ್ಕಮ್ ಟು ಲಿಟ್ಲ್ ಹಾಬೀಸ್. ಇವತ್ತು ಕೂಡ ಒನ್ ಮೋರ್ ಡಿಫ್ರೆಂಟ್ ಸ್ಯಾರಿ ಜೊತೆ ಬಂದಿದ್ದೀನಿ. ಬನ್ನಿ, ಹಾಗಿದ್ರೆ ಏನು ಡಿಫ್ರೆಂಟ್ ಆಗಿದೆ ಅಂತ ನೋಡ್ಕೊಂಬರೋಣ. ನೀವಿಲ್ಲಿ ನೋಡ್ಬೋದು, ಇದೊಂದು ಪ್ಲೇನ್ ಪಿಂಕ್ ಸ್ಯಾರಿ ವಿತ್ ಡಿಸೈನರ್ ಬ್ಲೌಸ್. ಸ್ಯಾರಿ ಮೆಟೀರಿಯಲ್ ತುಂಬ ಸಾಫ್ಟ್ ಆಗಿರೋದ್ರಿಂದ ಇದ್ರ ಡ್ರೇಪಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಹೇಗೆ ಡ್ರೇಪ್ ಮಾಡಿದ್ರು ತುಂಬ ಚೆನ್ನಾಗಿ ಕೂರುತ್ತೆ. ಫ್ರಂಟ್ ಪಾರ್ಟ್ ಪ್ಲೀಟ್ಸ್ ಕೂಡ ನಾನು ಸ್ವಲ್ಪ ಡಿಫ್ರೆಂಟಾಗಿ ಡ್ರೇಪ್ ಮಾಡಿದ್ದೀನಿ. ಸಾಫ್ಟ್ ಆಗಿರೋದ್ರಿಂದ ನೀವು ಹೇಗೆ ಡ್ರೇಪ್ ಮಾಡಿದ್ರು ಅದು ಚೆನ್ನಾಗಿ ಕಾಣುತ್ತೆ. ಬ್ಲೌಸ್ ಪಾರ್ಟಿಗೆ ಬಂದರೆ ಇದೊಂದು ಬ್ಲೂ ಪಿಂಕ್ ಕಾಂಬಿನೇಷನ್ ಇರೋ ವಿತ್ ಮಿರರ್ ವರ್ಕ್ ಇರೋ ಎಂಬ್ರಾಯ್ಡ್ರಿ ಮೆಟೀರಿಯಲ್. ನಾನು ಇದನ್ನು ವೇಸ್ಟ್ ಕೋಟ್ ಟೈಪಲ್ಲಿ ಫ್ರಂಟ್ ಪಾರ್ಟ್ ಮಾತ್ರ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬಟನ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಬ್ಯಾಕ್ ಪಾರ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಬ್ಲೌಸ್ದು ಫ್ರಂಟ್ ಪಾರ್ಟ್ಗಿಂತ ಬ್ಯಾಕ್ ಪಾರ್ಟ್ ಲೆಂತ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಶೇಪ್ಗೆ ಎರಡು ಸೈಡು ಡಾಟ್ ಕೂಡ ಮಾಡಿದ್ದೀನಿ. ನೀವಿಲ್ಲಿ ಬ್ಲೌಸ್ದು ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟ್ ಲೆಂತ್ದು ಡಿಫ್ರೆನ್ಸ್ ನೋಡ್ಬೋದು. ಹಾಗೆಯೇ ಸ್ವಲ್ಪ ಬಿಗ್ ಸೈಜ್ ಬಟನ್ಸ್ ಆ್ಯಡ್ ಮಾಡಿರೋದು ಇದಕ್ಕೆ ತುಂಬ ಹೈಲೈಟಾಗಿ ಕಾಣಿಸ್ತಾ ಇದೆ. ಬನ್ನಿ, ಈಗ ಸ್ಯಾರಿ ಡ್ರೇಪ್ ಮಾಡೋಣ. ಈ ಥರ ಪ್ಲೇನ್ ಸ್ಯಾರೀಸ್ ನೀವು ರೆಡಿಮೇಡ್ ಆದರೂ ತೊಗೋಬೋದು, ಇಲ್ಲ ಅಂದರೆ ನೀವು ಥಾನಲ್ಲಾದರೂ ಕಟ್ ಮಾಡಿಸ್ಕೋಬೋದು. ಯೂಶಲಿ ಸ್ಯಾರೀಸ್ 5.5 meters ಇರುತ್ತೆ. ನಿಮ್ಗೆ ಯಾವ ಕಲರ್ ಬೇಕು ನೋಡಿಕೊಂಡು ಕಟ್ ಮಾಡಿಸ್ಕೋ. ಈಗ ಬ್ಯಾಕ್ ಸೈಡಿಂದ ನಿಧಾನವಾಗಿ ಟಕ್ ಮಾಡ್ಕೋತಾ ಒಂದು ರೌಂಡ್ ತೊಗೊಂಡು ಬರೋಣ. ಯೂಶಲಿ ಸ್ಯಾರಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಆದರೆ ಉಟ್ಕೊಳ್ಳೋಕ್ಕೆ ಕಷ್ಟಪಡ್ತಾ ಇರ್ತಾರೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಆರಾಮಾಗಿ ಈಸಿಯಾಗಿ ಕ್ವಿಕ್ಕಾಗಿ ಉಟ್ಕೋಬೋದು. ಈಗ ಇಲ್ಲೊಂದು ಟಕ್ ಮಾಡೋಣ. ಈಗ ಫ್ರಂಟ್ ಪ್ಲೇಟ್ಸ್ಗೆ ಸ್ವಲ್ಪ ಸ್ಯಾರಿ ಮೆಟೀರಿಯಲ್ನ ಬಿಟ್ಬಿಟ್ಟು ಉಳಿದಿದ್ದನ್ನು ಇಲ್ಲಿ ಟಕ್ ಮಾಡ್ಕೊಳ್ಳೋಣ. ಈಗ ಬ್ಯಾಕ್ ಸೈಡಿಂದ ಪುನಃ ಒಂದು ರೌಂಡ್ ತೊಗೊಂಡು ಬಂದು ಇಲ್ಲಿ ಟಕ್ ಮಾಡ್ಕೊಳ್ಳೋಣ. ಈಗ ಫ್ರಂಟ್ ಪಾರ್ಟ್ ಪ್ಲೀಟ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಸ್ಮಾಲ್ ಸೈಜ್ ಮಾಡ್ಕೊಳ್ಳಿ. ಸೀರೆ ಉಟ್ಕೊಳ್ಳೋದು ಕೂಡ ಒಂದು ಕಲೆ. ಸೀರೆ ನಮ್ಮ ಇಂಡಿಯನ್ ವೇರ್ ಆಗಿರೋದ್ರಿಂದ ಆಲ್ ಓವರ್ ಇಂಡಿಯಾ ತುಂಬ ಸ್ಟೈಲಲ್ಲಿ ಸ್ಯಾರಿನ ಡ್ರೇಪ್ ಮಾಡ್ತಾರೆ. ಯಾವ ಸ್ಟೈಲಲ್ಲಿ ಮಾಡಿದ್ರು ನೋಡೋಕ್ಕೆ ತುಂಬ ಡಿಫ್ರೆಂಟಾಗೂ ಇರುತ್ತೆ, ಹಾಗೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈಗ ಇದನ್ನಲ್ಲಿ ಪಿನ್ ಮಾಡೋಣ. ನೀವು ಇದನ್ನು ಡಿಫ್ರೆಂಟ್ ಕಲರ್ಸಲ್ಲಿ ಕೂಡ ಟ್ರೈ ಮಾಡ್ಬೋದು. ಕ್ಲಾತ್ ಮೆಟೀರಿಯಲ್ ಸಿಗೋ ಶಾಪ್ಸಿಗೆ ಹೋದರೆ ನಿಮಗಲ್ಲಿ ವೆರೈಟಿ ಆಫ್ ಮೆಟೀರಿಯಲ್ಲು ಕಲರ್ ಕಾಂಬಿನೇಷನ್ ಎಲ್ಲ ಕೂಡ ಸಿಕ್ಕುತ್ತೆ. ನಿಮ್ಗೆ ಯಾವ ಕಲರ್ ಕಾಂಬಿನೇಷನ್ನು ಪ್ಯಾಟ್ರನ್ಸ್ ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ಕಟ್ ಮಾಡಿಕೊಂಡು ನೀವೇ ಇದನ್ನು ರೆಡಿ ಮಾಡ್ಕೋಬೋದು. ಹೀಗೆ ವೇಸ್ಟ್ ಕೋಟ್ ಹೊರಗೆ ಕಾಣೋ ಹಾಗೆ ಸ್ಯಾರಿನ ಒಳಗಡೆ ಪಿನ್ ಮಾಡಿ ವೇಸ್ಟ್ ಕೋಟ್ ಒಳಗಡೆ ಪಿಂಕ್ ಕಲರ್ ಮೆಟೀರಿಯಲಲ್ಲಿ ಇನ್ನರ್ ವೇರ್ ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಸೇಮ್ ರೆಗ್ಯುಲರ್ ಬ್ಲೌಸ್ ಹಾಕ್ಕೊಳ್ಳೋಕ್ಕಿಂತ ಈ ಥರ ಡಿಫ್ರೆಂಟಾಗಿ ಸ್ಟಿಚ್ ಮಾಡ್ಕೊಂಡು ಹಾಕ್ಕೊಂಡ್ರೆ ನಿಮಗೂ ಖುಷಿ ಇರುತ್ತೆ, ನೋಡೋರ್ಗೂ ಚೆನ್ನಾಗಿ ಕಾಣುತ್ತೆ. ಈಗ ಫ್ರಂಟ್ ಪಾರ್ಟ್ ಪ್ಲೀಟ್ಸ್ ಮಾಡೋಣ. ಈಗೊಂದು ಮಿಡ್ ಪಾಯಿಂಟ್ ಮಾಡ್ಕೊಳ್ಳಿ. ಈಗ ಲೆಫ್ಟ್ ಸೈಡ್ ಪ್ಲೀಟ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಸ್ಮಾಲ್ ಸೈಜ್ ಮಾಡ್ಕೊಳ್ಳಿ. ಸಾಫ್ಟ್ ಮೆಟೀರಿಯಲ್ ಸ್ಯಾರಿ ಆಗಿರೋದ್ರಿಂದ ನೀವು ಎಷ್ಟು ಸ್ಮಾಲಾಗಿ ಮಾಡಿಕೊಂಡ್ರೂ ಅಷ್ಟು ಪ್ಲೀಟ್ಸ್ ಬರುತ್ತೆ. ಎಷ್ಟು ಪ್ಲೀಟ್ಸ್ ಬಂದರೂ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಇಲ್ಲೊಂದು ಪಿನ್ ಮಾಡ್ಕೊಳ್ಳಿ. ಹೀಗೆ ಇದು ಲೆಫ್ಟ್ ಸೈಡ್ ಪ್ಲೀಟ್ಸ್ ಹೀಗೆ ಕಾಣುತ್ತೆ. ಈಗ ರೈಟ್ ಸೈಡ್ ಪ್ಲೀಟ್ಸ್ ಮಾಡೋಣ. ಇದನ್ನು ಕೂಡ ಸ್ಮಾಲ್ ಸೈಜ್ ಮಾಡ್ಕೊಳ್ಳಿ. ಯಾವಾಗಲೂ ರೆಗ್ಯುಲರಾಗಿ ಒಂದೇ ಥರ ಸ್ಯಾರಿ ಪ್ಲೀಟ್ಸ್ ಮಾಡೋದ್ರ ಬದಲು ಈ ಥರ ಡಿಫ್ರೆಂಟಾಗಿ ಕೂಡ ನೀವು ಟ್ರೈ ಮಾಡ್ಬೋದು, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದನ್ನು ಕೂಡ ಇಲ್ಲಿ ಪಿನ್ ಮಾಡ್ಕೊಳ್ಳಿ. ಈಗ ಇದನ್ನಿಲ್ಲಿ ಟಕ್ ಮಾಡಿ ನೀವು ನೋಡ್ಬೋದು ಪ್ಲೀಟ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ್ಯಕ್ಚುಲಾಗಿ ನೀವು ವೇರ್ ಮಾಡಿದಾಗ ಇದ್ರ ಡಿಫ್ರೆನ್ಸ್ ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ನೋಡಿದ್ರಲ್ಲ ಎಷ್ಟು ಪ್ಲೀಟ್ಸ್ ಬಂದಿದೆ ಅಂತ. ರೆಗ್ಯುಲರ್ ಪ್ಲೀಟ್ಸ್ಗಿಂತ ಈ ಥರ ಪ್ಲೀಟ್ಸ್ ಮಾಡಿಕೊಂಡ್ರೆ ನಿಮಗೆ ಜಾಸ್ತಿ ಪ್ಲೀಟ್ಸ್ ಕೂಡ ಕಾಣುತ್ತೆ. ನೋಡಿದ್ರಲ್ಲ ಹೀಗೆ ನೀವು ಡಿಫ್ರೆಂಟಾಗಿ ಈ ಸ್ಟೈಲಲ್ಲಿ ಕೂಡ ಸ್ಯಾರಿನ ಡ್ರೇಪ್ ಮಾಡ್ಬೋದು. ಪ್ಯಾಟ್ರನ್ ಕೂಡ ಡಿಫ್ರೆಂಟ್ ಆಗಿದೆ. ನಿಮ್ಗೆ ಈ ಪ್ಯಾಟ್ರನ್ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ವೆರೈಟಿ ಸ್ಯಾರಿ ಡ್ರೇಪಿಂಗ್ ನೋಡಬೇಕು ಅಂತ ಅಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು.